ನಮಸ್ಕಾರ, ಎ ಡಿಜಿಟಲ್ ವಾರ್ತೆಗೆ ಸ್ವಾಗತ. ವಾರ್ತೆಗಳ ವಿವರ. ಎಜಿ ಸದಾಶಿವ ಆಯೋಗ ವರದಿ ಜಾರಿಗೆ ಒತ್ತಾಯಿಸಿ ತುಮಕೂರಿನಿಂದ ಬೆಂಗಳೂರಿಗೆ ಮಾದಿಗ ಸಂಘಟನೆ ಕಾರ್ಯಕರ್ತರು ಕಾಲ್ನಡಿಗೆ ಜಾಥಾ ಹೊರಟರು. ನ್ಯಾಯಮೂರ್ತಿ ಎಜಿ ಸದಾಶಿವ ಆಯೋಗದ ವರದಿ ಜಾರಿಗಾಗಿ ಆಗ್ರಹಿಸಿ ಮಾದಿಗ ಸಂಘಟನೆಗಳ ಒಕ್ಕೂಟದಿಂದ ನೂರಾರು ಮಂದಿ ತುಮಕೂರಿನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿದರು. ಕೋಡಿಹಳ್ಳಿಯ ಮಾರ್ಕಂಡಯ್ಯ ಮುನಿಸ್ವಾಮಿ ನೇತೃತ್ವದಲ್ಲಿ ನೂರಾರು ಮಂದಿ ತುಮಕೂರಿನ ಟೌನ್ಹಾಲ್ ವೃತ್ತದಿಂದ ಕಾಲ್ನಡಿಗೆ ಜಾಥಾ ಆರಂಭಿಸಿದರು. ಸದಾಶಿವ ಆಯೋಗದ ವರದಿ ಜಾರಿಗಾಗಿ ರಾಜ್ಯ ಸರ್ಕಾರ ಅಂಗೀಕರಿಸಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಲು ಆಗ್ರಹಿಸಿ ಈ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಘಟನೆಗಳ ಮುಖಂಡರು ತಿಳಿಸಿದ್ದಾರೆ. ಸೆಪ್ಟೆಂಬರ್ 29ರಿಂದ ಅಕ್ಟೋಬರ್ 2ರವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರುವ ಧರಣಿ ಸತ್ಯಾಗ್ರಹಕ್ಕೆ ಬೆಂಬಲ ಸೂಚಿಸುವುದಾಗಿ ಕೋಡಿಹಳ್ಳಿಯ ಮಾರ್ಕಂಡಯ್ಯ ಮುನಿಸ್ವಾಮಿ ತಿಳಿಸಿದ್ದಾರೆ. ಸರ್ಕಾರವು ಮಾದಿಗರನ್ನು ನಿರ್ಲಕ್ಷಿಸುತ್ತಿದ್ದು ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನು ಕೇಂದ್ರಕ್ಕೆ ಶಿಫಾರಸು ಮಾಡುತ್ತಿದ್ದರೆ ಮುಂದೆ ಆಗುವ ಅನಾಹುತಕ್ಕೆ ಸರ್ಕಾರವೇ ಹೊಣೆಯಾಗಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ವರದಿಯನ್ನು ಕೇಂದ್ರ ಸರ್ಕಾರ ನಿರ್ಲಕ್ಷಿಸಿದರೆ ಕೇಂದ್ರದ ವಿರುದ್ದ ಹೋರಾಟ ಮಾಡಬೇಕಾಗುತ್ತದೆ ಎಂದರು. ಇವರಿಂದ ಏನು ಅನ್ಯಾಯ ಆಗುತ್ತೆ? ಯಾವುದೇ ಜನಾಂಗದ ವಿರುದ್ಧ ನಾವು ಕೇಳ್ತಾ ಇಲ್ಲ. ಎಜಿ ಸದಾಶಿವ ಆಯೋಗದ ಬಗ್ಗೆ ಈ ದಿವಸ ನಡೀತಕ್ಕಂಥ ಕಾಲ್ನಡಿಗೆ ಜಾಥಾ ನಾಳೆ 2ನೇ ತಾರೀಕು ನಡೀತಕ್ಕಂಥ ಫ್ರೀಡಂ ಪಾರ್ಕ್ನಲ್ಲಿ ಇಡೀ ರಾಜ್ಯದ ಜನ ಬಹುಸಂಖ್ಯಾತರು ಬಹಳ ದೊಡ್ಡ ಮಟ್ಟದಲ್ಲಿ ಸೇರಿ ಟೌನ್ಹಾಲ್ ವೃತ್ತದಿಂದ ಹೋರಾಟ. ಜಾಥಾದಲ್ಲಿ ಪಾವಗಾಡ ಶ್ರೀರಾಮ್, ಕೋಟ ಶಂಕರ್, ಕೇಬಲ್ ರಘು, ನರಸಿಂಹಯ್ಯ ಬಿಟ್ಟಿನ ಕುರಿಕೆ, ಜಯಣ್ಣ, ಕೆಬಿ ಸಿದ್ದಯ್ಯ, ಎನ್ಆರ್ ಕಾಲೋನಿಯ ಕಿರಣ್, ಸಿದ್ದಯ್ಯ, ಕುಂಬಿ ನರಸಿಂಹಯ್ಯ ಮತ್ತಿತರರು ಪಾಲ್ಗೊಂಡಿದ್ರು. ಸಾಲಮನ್ನಾ ವಿಚಾರದಲ್ಲಿ ಮೂಡಿರುವ ಗೊಂದಲ ನಿವಾರಿಸಿ ರೈತರಿಗೆ ಅನುಕೂಲ ಮಾಡಿಕೊಡಿ ಎಂದು ತುಮಕೂರಿನಲ್ಲಿ ರೈತ ಸಂಘ ಕೋಡಿಹಳ್ಳಿ ಚಂದ್ರಶೇಖರ್ ಒತ್ತಾಯಿಸಿದರು. ರೈತರ ಸಾಲ ಮನ್ನಾಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಸ್ಪಷ್ಟ ನಿರ್ಧಾರ ಪ್ರಕಟಿಸಿದ ಕಾರಣ ರೈತರ ಆತ್ಮಹತ್ಯೆ ಮುಂದುವರೆದಿದೆ. ಮುಖ್ಯಮಂತ್ರಿಗಳು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಮೂಲಕ ಬ್ಯಾಂಕ್ಗಳಿಗೆ ಎಚ್ಚರಿಕೆ ರವಾನಿಸುವಂತೆ ರೈತ ಸಂಘದ ಅಧ್ಯಕ್ಷ ಕೋಡಿಹಳ್ಳಿ ಚಂದ್ರಶೇಖರ್ ಒತ್ತಾಯಿಸಿದ್ದಾರೆ. ತುಮಕೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಸರ್ಕಾರ ಸಾಲಮನ್ನಾ ಮಾಡುವ ತೀರ್ಮಾನ ಘೋಷಿಸಿದೆ. ನಂತರವೂ ಬ್ಯಾಂಕ್ಗಳು ನೋಟಿಸ್ ಜಾರಿ ಮಾಡುತ್ತಿದ್ದು ಇದರಿಂದ ರೈತರು ಆತಂಕಕ್ಕೆ ಒಳಗಾಗಿದ್ದಾರೆ. ಸಾಲಮನ್ನಾ ಕುರಿತಂತೆ ನಿಗದಿಪಡಿಸಿರುವ ಕಟ್ ಆಫ್ ಡೇಟ್ ಮತ್ತು ಬೆಳೆ ಸಾಲ ಎಂಬ ಮುಖ್ಯಮಂತ್ರಿಯವರ ಗೊಂದಲದ ಹೇಳಿಕೆಗಳು ರೈತರನ್ನ ಆತಂಕಕ್ಕೀಡು ಮಾಡಿವೆ. ಇದರ ಭಾಗವಾಗಿಯೇ ಮಂಡ್ಯದ ರೈತ ಕುಟುಂಬವೇ ಆತ್ಮಹತ್ಯೆಗೆ ಶರಣಾಗಿದ್ದು ಈ ಆತ್ಮಹತ್ಯೆಗೆ ಮುಖ್ಯಮಂತ್ರಿಗಳು, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಹಾಗೂ ಬ್ಯಾಂಕ್ ಅಧಿಕಾರಿಗಳು ಇವರಲ್ಲಿ ಯಾರನ್ನ ಹೊಣೆ ಮಾಡಬೇಕೆಂದು ಪ್ರಶ್ನಿಸಿದರು. ರಾಜ್ಯದಲ್ಲಿ ಒಂದು ನೆರೆಯಿದೆ. ಕೊಡಗು, ಚಿಕ್ಕಮಗಳೂರು, ಹಾಸನ ಜಿಲ್ಲೆಯ ಹಲವು ಭಾಗಗಳು ನೆರೆಯಿಂದ ಕೊಚ್ಚಿಹೋಗಿ ಜನತೆ ತತ್ತರಿಸಿದ್ದಾರೆ. ಮತ್ತೊಂದೆಡೆ 16 ಜಿಲ್ಲೆಗಳಲ್ಲಿ ಬರ ಮುಂದುವರೆದಿದೆ. ಇದರ ಜೊತೆಗೆ ಉತ್ತರ ಕರ್ನಾಟಕದ ಪ್ರಮುಖ ಬೆಳೆಗಳಾದ ಹೆಸರು, ಊದು ಮತ್ತಿತರೆ ಬೆಳೆಗಳಿಗೆ ಸರಿಯಾದ ಬೆಲೆ ಸಿಗುತ್ತಿಲ್ಲ. ಬೆಂಬಲ ಬೆಲೆಯಲ್ಲಿ ಖರೀದಿಸುವವರು ಒಬ್ಬ ರೈತನಿಗೆ 4 ಕ್ವಿಂಟಾಲ್ ಎಂದು ತೀರ್ಮಾನಿಸಿದ್ದು ರೈತ ಬೆಳೆದ ಉಳಿದ ಬೆಳೆಯನ್ನ ಏನು ಮಾಡಬೇಕೆಂದು ಪ್ರಶ್ನೆ ಕಾಡುತ್ತಿದೆ. ಇದುವರೆಗೆ ಕಬ್ಬಿನ ದರ ನಿಗದಿಯಾಗಿಲ್ಲ. ಈಗಾದರೆ ರೈತರ ಕಲ್ಯಾಣ ಸಾಧ್ಯವೇ ಎಂದು ಕೋಡಿಹಳ್ಳಿ ಚಂದ್ರಶೇಖರ್ ಪ್ರಶ್ನಿಸಿದರು. ಪೂರ್ತಿ ರಿಸಲ್ಟ್ ಇನ್ನು ಡಿಕ್ಲೇರ್ ಆಗಿಲ್ಲ. ಬಹುಮತದಲ್ಲಿ ಬಿಜೆಪಿ ಕಾಣ್ತಾ ಇದೆ. ಕಾಂಗ್ರೆಸ್ ತನ್ನ ಸಂಖ್ಯಾಬಲವನ್ನು ಕುಸಿತೋಗಿದೆ. ಕುಮಾರಸ್ವಾಮಿ ರಿಪ್ಲೈ ಮಾಡ್ತಾರೆ. ಯಾರು ಸರ್ಕಾರ ರಚನೆ ಮಾಡ್ತಾರೋ ನಮ್ಮ ಬೆಂಬಲವನ್ನ ಪಡಿಬೇಕಾದ್ರೆ ಅವರು ನಾವೇನು ಚುನಾವಣೆಯಲ್ಲಿ ನಮ್ಮ ಪ್ರಣಾಳಿಕೆಯನ್ನ ಘೋಷಣೆ ಮಾಡಿದೀವೋ ಅದನ್ನ ಯಾರು ಜಾರಿಗೆ ತರಲಿಕ್ಕೆ ಸಮರ್ಥರಾಗ್ತಾರೋ ಅಂಥವ್ರ ಜೊತೆಯಲ್ಲಿ ನಾವು ಬೆಂಬಲವನ್ನ ವ್ಯಕ್ತಪಡಿಸ್ತೇವೆ ಅಂತ ಹೇಳಿ ಮೊದಲನೇ ಮಾತು ಕುಮಾರಸ್ವಾಮಿ ಅವರು ರಿಪ್ಲೈ ಮಾಡಿದರು. ನಾನು ಅವರಿಗೆ ಒಂದು ಮಾತನ್ನ ಜ್ಞಾಪಿಸ್ತಾ ಇದ್ದೀನಿ, ಮಾನ್ಯ ಕುಮಾರಸ್ವಾಮಿ ಅವರೇ, ಯಾರು ತಮ್ಮ ಬೆಂಬಲವನ್ನ ಪಡೆಯಬೇಕಾಗುತ್ತೋ ಸಂದರ್ಭದಲ್ಲಿ ಅಂತವ್ರಿಗೆ ಒಂದು ಕರಾರು ಕಂಡೀಷನ್ ಹಾಕಿದ್ರು. ಈಗ ನೀವು ಕರಾರು ಕಂಡೀಷನ್ ಹಾಕಂಗಿಲ್ಲ, ನಿಮಗೇನೆ ಅಧಿಕಾರ ವರ್ಗಾಯಿಸಿ ಬಂದ್ಬಿಟ್ಟಿದೆ. ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಆನಂದ್ ಪಾಟೀಲ್, ಕೆಂಕೆರೆ ಸತೀಶ್, ದೇವರಾಜು, ಶಿವರತ್ನ, ಆರಾಧ್ಯ ಇತರರು ಇದ್ದರು.
ತುಮಕೂರು ತಾಲೂಕಿನಲ್ಲಿರುವ ಕೆರೆಗಳಿಗೆ ಹೇಮಾವತಿ ನೀರು ಹರಿಸಬೇಕೆಂದು ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷೆ ಶಾರದಾ ನರಸಿಂಹಮೂರ್ತಿ ತಾಲೂಕು ಪಂಚಾಯಿತಿಯ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚಿಸಿದರು. ತುಮಕೂರು ತಾಲೂಕಿನಲ್ಲಿರುವ ಕೆರೆಗಳಿಗೆ ಹೇಮಾವತಿ ನೀರು ಹರಿಸಿ ಕುಡಿಯುವ ನೀರಿನ ಸಮಸ್ಯೆಯನ್ನು ನಿವಾರಿಸಲು ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷೆ ಶಾರದಾ ನರಸಿಂಹಮೂರ್ತಿರವರು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ತುಮಕೂರು ತಾಲೂಕು ಪಂಚಾಯಿತಿಯಲ್ಲಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಉಪಾಧ್ಯಕ್ಷರು ಪಾಲ್ಗೊಂಡು ತಾಲೂಕಿನಲ್ಲಿ ಎಲ್ಲೆಡೆ ಕುಡಿಯುವ ನೀರಿನ ಸಮಸ್ಯೆ ಇದೆ, ಈ ಸಮಸ್ಯೆ ನಿವಾರಿಸದಿದ್ದರೆ ಜನರು ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲವೆಂದು ಹೇಳಿದರು. ತಾಲೂಕಿನಲ್ಲಿರುವ ದೊಡ್ಡ ನರವಂಗಲ ಕೆರೆಗೆ ತಕ್ಷಣವೇ ಹೇಮಾವತಿ ನೀರು ಹರಿಸಬೇಕೆಂದು ಉಪಾಧ್ಯಕ್ಷರು ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಕೆಡಿಪಿ ಸಭೆಗೆ ಗೈರು ಹಾಜರಾದ ಅಧಿಕಾರಿಗಳ ವಿರುದ್ದ ಉಪಾಧ್ಯಕ್ಷೆ ಸೇರಿದಂತೆ ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ಗೈರು ಹಾಜರಾದ 8 ಇಲಾಖೆ ಅಧಿಕಾರಿಗಳಿಗೆ ನೋಟಿಸ್ ನೀಡುವ ಮೂಲಕ ಕ್ರಮ ಜರುಗಿಸಬೇಕೆಂದು ಎಒ ವೆಂಕಟೇಶ್ಗೆ ಸೂಚಿಸಿದರು. ನೋಡಿ ಅವ್ರು ಫೋನ್ ಮಾಡಿ ಫೋನ್ ಮಾಡಿ ಸರ್ ಸುಮ್ಮನೆ ಸ್ವಲ್ಪನಾದ್ರು ನಮ್ ಭಾಗನಾದ್ರೂ ಬಂದಿಲ್ಲ ನಮ್ ತಾಲೂಕಲ್ಲಿ. ಈ ಕೆಡಿಪಿ ಸಭೆಗೆ ಜಿಲ್ಲಾ ಪಂಚಾಯತ್ ಸದಸ್ಯರುಗಳಾದ ವೈಎಚ್ಚುಚ್ಚಯ್ಯ, ಗೋಳೂರು ಶಿವಕುಮಾರ್, ಅನಿತಾ ಸಿದ್ದೇಗೌಡ, ಶಿವಮ್ಮ, ಡಾ ನಾಗರಾಜ್, ನರಸಿಂಹಮೂರ್ತಿ, ಲಕ್ಷ್ಮೀ ನರಸಿಂಹಯ್ಯ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ತಾಲೂಕು ಪಂಚಾಯಿತಿ ಅಧ್ಯಕ್ಷ ಗಂಗಾಂಜನೀಯ ಅಧ್ಯಕ್ಷತೆ ವಹಿಸಿದರು. ಗುಬ್ಬಿ ತಾಲೂಕು ಎಲ್ಎಸ್ ಕೋರಿ ಬಳಿ ಮಣ್ಣು ಕುಸಿದು ಯುವಕ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಗುಬ್ಬಿ ತಾಲೂಕಿನ ಎಲ್ಎಸ್ ಕೊರೆ ಬಳಿಯ ರಶಿ ಗೋಟದ ಬಳಿಗೆ ರಂಗೋಲಿ ತೆಗೆಯಲು ಹೋಗಿದ್ದ ಯುವಕ ಗುಡ್ಡ ಕುಸಿದು ಗುಹೆಯಲ್ಲಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಕರೆಹಳ್ಳಿಯ ನಾಗರಾಜು ಮೃತದುರ್ದೈವಿ. ಸುಮಾರು 20 ಅಡಿ ಆಳಕ್ಕೆ ಇಳಿದು ರಂಗೋಲಿ ಮಣ್ಣು ತೆಗೆಯಲು ಹೋಗಿ ಮಣ್ಣು ಕುಸಿದು ಸಾವನ್ನಪ್ಪಿದ್ದಾರೆ. ಹಲವು ವರ್ಷಗಳಿಂದ ಜೀವನ ನಡೆಸಲು ನಾಗರಾಜು ಜೀವದ ಹಂಗು ತೊರೆದು ಗುಹೆಯೊಳಗೆ ನುಗ್ಗಿ ಅಲ್ಲಿ ಸಿಗುವ ರಂಗೋಲಿ ಮಣ್ಣು ತೆಗೆದು ತುಮಕೂರು ಮತ್ತು ಬೆಂಗಳೂರಿಗೆ ತೆಗೆದುಕೊಂಡು ಹೋಗಿ ಮಾರಾಟ ಮಾಡುತ್ತಿದ್ದರು. ಆದರೆ ಈತನ ಗ್ರಹಚಾರ ಕೆಟ್ಟಿತ್ತು, ಗುಹೆಯಲ್ಲಿ ಸಿಲುಕಿ ಸಾವನ್ನಪ್ಪಿದ್ದಾನೆ. ಗುಬ್ಬಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ನೆಲಮಂಗಲ ತಾಲೂಕು ಸೋಂಪುರ ಕೈಗಾರಿಕಾ ಪ್ರದೇಶದಲ್ಲಿ ಶುದ್ದ ಕುಡಿಯುವ ನೀರಿನ ಘಟಕಗಳನ್ನು ಸಂಸದ ಎಂ ವೀರಪ್ಪ ಮೊಯ್ಲಿ ಉದ್ಘಾಟಿಸಿದರು. ನೆಲಮಂಗಲ ತಾಲೂಕು ಸೋಂಪುರ ಕೈಗಾರಿಕಾ ಪ್ರದೇಶದಲ್ಲಿರುವ ಮಾರುತಿ ಸುಜುಕಿ ಕಾರ್ಖಾನೆಯು ಹೋಬಳಿಯಾದ್ಯಂತ ಕಾರ್ಖಾನೆಯ ಸಿಎಸ್ಆರ್ ಅನುದಾನದಡಿ ಸುಮಾರು 3 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಶುದ್ದ ನೀರಿನ 11 ಟಿಎಂಸಿ ಘಟಕವನ್ನು ಸಂಸದ ಎಂ ವೀರಪ್ಪ ಮೊಯ್ಲಿ ಉದ್ಘಾಟಿಸಿದರು. ಈ ವೇಳೆ ಮಾರುತಿ ಸುಜುಕಿ ಕಂಪನಿ ಮುಖ್ಯಸ್ಥ ರಂಜಿತ್ ಸಿಂಗ್ ಮಾತನಾಡಿ, ಮಾರುತಿ ಸುಜುಕಿ ಕಂಪನಿ ಕಾರು ತಯಾರಿಕೆಯಲ್ಲಿ ಫೇಮಸ್ ಆಗಿದೆ. ಇಂತಹ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ಗ್ರಾಮೀಣ ಭಾಗದ ಜನರಿಗೆ ಶುದ್ದ ಕುಡಿಯುವ ನೀರು ಒದಗಿಸಲು ಮುಂದಾಗಿ 3 ಕೋಟಿ ವೆಚ್ಚದಲ್ಲಿ ನೀರಿನ ಘಟಕ ನಿರ್ಮಿಸಿ ನಿರ್ವಹಣೆ ಮಾಡಲಾಗುತ್ತಿದೆ ಎಂದರು. That we have our stockyard in Sompura industrial area, and you all are our very very important stakeholders for us, and we are very happy to participate in the social and human development activities in this region. ಸಂಸದ ಎಂ ವೀರಪ್ಪ ಮೊಯ್ಲಿ ಮಾತನಾಡಿ, ಸೋಂಪುರ ಕೈಗಾರಿಕಾ ವಸಾಹತು ಪ್ರದೇಶದಲ್ಲಿ ಮಾರುತಿ ಸುಜುಕಿ ಕಂಪನಿಯವರು ನಿರ್ಮಿಸಿರುವ ಅತ್ಯಾಧುನಿಕ ನೀರಿನ ಘಟಕ ನಿರ್ಮಿಸಿ ಅನುಕೂಲ ಮಾಡಿಕೊಂಡಿದ್ದಾರೆ. ಗ್ರಾಮೀಣ ಪ್ರದೇಶದ ಯುವಕ ಯುವತಿಯರಿಗೆ ಕೆಲಸ ನೀಡಲು ಎಲ್ಲ ಕಾರ್ಖಾನೆ ಮುಖ್ಯಸ್ಥರ ಜೊತೆ ಚರ್ಚಿಸಿದ್ದು, ಭಾಷಾ ಸಮಸ್ಯೆ ಇರುವುದರಿಂದ ಇಲ್ಲಿನ ಸ್ಥಳೀಯ ನಿರುದ್ಯೋಗಿಗಳಿಗೆ ಕೆಲಸ ನೀಡಲು ಆಗುತ್ತಿಲ್ಲ, ಇಲ್ಲಿಯೇ ಕೌಶಲ್ಯ ತರಬೇತಿ ಕೇಂದ್ರ ಮಾಡಿ ಸ್ಥಳೀಯವಾಗಿ ಕೆಲಸ ಕೊಡಿಸಲು ಚರ್ಚಿಸಿದ್ದೇವೆ ಎಂದರು. ಈ ದಾಬಸ್ಪೇಟೆ ಇಲ್ಲಿ ಕೈಗಾರಿಕಾ ವಸಾಹತು ಆಗಿ ದೊಡ್ಡ ದೊಡ್ಡ ಕೈಗಾರಿಕೆಗಳು ಬರಬೇಕು, ನಿಮ್ಮ ಮಕ್ಕಳಿಗೆ ಕೆಲಸ ಸಿಗಬೇಕು, ಯಾರಾದರೂ ನಿಮ್ಮ ಮಕ್ಕಳಿಗೆ ಅದಕ್ಕೆ ಕೆಲಸಕ್ಕೆ ಸೇರಬೇಕಾದಂಥ ಸರಿಯಾದ ಒಂದು ಕ್ವಾಲಿಫಿಕೇಷನ್ ಅಥವಾ ಅದಕ್ಕೆ ಬೇಕಾದಂಥ ಸಿದ್ಧತೆ ಆಗದಿದ್ದರೆ ನಿಮಗೆ ಸ್ಕಿಲ್ ಟ್ರೈನಿಂಗ್ ಅಂತೇಳಿ ಮಾಡಿ ಕೌಶಲ್ಯ ತರಬೇತಿ ಮಾಡಿ ಕೈಗಾರಿಕೆಯವರ ಬೇಡಿಕೆಗೆ ಅನುಕೂಲವಾದಂಥ ನಿಮ್ಮ ಮನೆ ಮನೆಗೂ ಕೂಡ ಆ ಉದ್ಯೋಗವನ್ನು ತಲುಪಿಸಲಿಕ್ಕೆ ನಾವೊಂದು ಪ್ರತ್ಯೇಕವಾದಂತಹ ಟ್ರೈನಿಂಗ್ ಅಥವಾ ತರಬೇತಿಯನ್ನು ಕೂಡ ನಿಮ್ಮ ಮಕ್ಕಳಿಗೆ ಮಾಡಿ ಸ್ಥಳೀಯರಿಗೂ ಕೂಡ ಉದ್ಯೋಗವನ್ನು ತೊರಗಿಸತಕ್ಕಂಥ ರೀತಿಯಲ್ಲಿ ನಾವು ಎಲ್ಲಾ ಪ್ರಯತ್ನಗಳನ್ನು ಕೂಡ ಮಾಡ್ತೇವೆ. ನಿಮಗೆ ಬಹಳ ಸಂತೋಷ, ಇವತ್ತು
ಈಗ ಒಂದೆರಡು ಅರ್ಜಿ ಕೂಡ ಕೊಟ್ಟಿದ್ದಾರೆ, ನಮ್ಮ ಶಾಸಕರು ಕೂಡ ಕೊಟ್ಟಿದ್ದಾರೆ. ಆಟದ ಮೈದಾನ ಶಿಕ್ಷಣ ಇಲಾಖೆಗೆ ನಿಗದಿಪಡಿಸಿಬಿಟ್ಟು ಅದನ್ನು ಕೊಡಬೇಕು ಅಂತೇಳಿ ಹೇಳಿದ್ದಾರೆ. ಈ ಬಗ್ಗೆ ನಾವು ಸಂಬಂಧಪಟ್ಟವರ ಹತ್ರ ಡಿಸಿ ಅವರ ಹತ್ರ ಮಾತಾಡಿ ಅದನ್ನು ಮಾಡಿಸ್ತೇವೆ. ಅದೇ ಪ್ರಕಾರ ನಿಡುವಲ್ಲಿ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕ ಖಂಡಪಾಲ್, ಕುಲಂದರ್ ಸಿಂಗ್, ಬಿಷಪ್ ದಾಸ್, ಮೋಹನ್ ಲಾಲ್, ತಹಸೀಲ್ದಾರ್ ರಾಜಶೇಖರ್, ಜಿಲ್ಲಾ ಪಂಚಾಯಿತಿ ಪ್ರಭಾರ ಅಧ್ಯಕ್ಷೆ ಅನಂತಕುಮಾರಿ ಇತರರು ಇದ್ದರು. ಕೆಳಜಾತಿಯ ಯುವಕ ಮೇಲ್ಜಾತಿಯ ಯುವತಿಯನ್ನ ಪ್ರೀತಿಸುವುದಕ್ಕೆ ಯುವತಿಯ ಪೋಷಕರು ಯುವಕನನ್ನ ಕೊಲೆಗೈದಿದ್ದಾರೆಂದು ಪೋಷಕರು ದೂರಿದ್ದಾರೆ. ಕೆಳಜಾತಿಯ ಯುವಕ ಮೇಲ್ಜಾತಿಯ ಯುವತಿಯನ್ನ ಪ್ರೀತಿ ಮಾಡಿದನೆಂಬ ಕಾರಣಕ್ಕೆ ಯುವತಿಯ ಪೋಷಕರು ಯುವಕನನ್ನ ಹಲ್ಲೆ ನಡೆಸಿ ನೇಣು ಬಿಗಿದು ಕೊಲೆ ಮಾಡಿದ್ದಾರೆಂದು ಯುವಕನ ಪೋಷಕರು ಆರೋಪಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಮೊಗಲಹಳ್ಳಿ ಗ್ರಾಮದ ಶ್ರೀನಿವಾಸ್ ಎಂಬಾತ, ಅದೇ ಗ್ರಾಮದ ಅಖಿಲ ಎಂಬಾಕೆ ಇಬ್ಬರು ಪರಸ್ಪರ ಕಳೆದ 4 ವರ್ಷಗಳಿಂದ ಪ್ರೀತಿ ಮಾಡಿದ್ರು. ಶ್ರೀನಿವಾಸ್ ಕೆಳಜಾತಿ ಸೇರಿದ ಯುವಕನಾಗಿದ್ದು ಅದೇ ಗ್ರಾಮದ ಅಖಿಲ ಮೇಲ್ಜಾತಿಗೆ ಸೇರಿದವಳಾಗಿದ್ದು, ಆದರೆ ಈಗಾಗಲೇ ಇಬ್ಬರ ಪ್ರೇಮ ಕಹನಿ ಎರಡು ಕಾಡಿಯವರ ಮನೆಯಲ್ಲಿ ವಿಷಯ ತಿಳಿದಿದ್ದು ಇಬ್ಬರಿಗೂ ಈಗಾಗಲೇ ಬುದ್ಧಿವಾದ ಹೇಳಿದ್ರು ಎನ್ನಲಾಗಿದೆ. ಆದರೆ ಈಗಾಗಲೇ ಅಖಿಲ ಎಂಬ ಯುವತಿಗೆ ಬೇರೆ ಯುವಕನ ಜೊತೆ ಮಾದುವೆಯೂ ಮಾಡಲಾಗಿತ್ತು. ಆಕೆಗೆ ಬೇರೆ ಮದುವೆಯಾಗಿದ್ರೂ ಅಖಿಲ ಶ್ರೀನಿವಾಸ್ನನ್ನ ಪೀಡಿಸ್ತಾ ಇದ್ಲು. ಇದರಿಂದ ಯುವತಿಯ ಪೋಷಕರು ಆತನನ್ನ ಕೊಲೆ ಮಾಡಿದ್ದಾರೆಂದು ಶ್ರೀನಿವಾಸ್ ಪೋಷಕರು ಆರೋಪಿಸಿದ್ದಾರೆ. ಘಟನೆ ನಡೆಯುತ್ತಿದ್ದಂತೆ ಯುವತಿಯ ಪೋಷಕರು ನಾಪತ್ತೆಯಾಗಿದ್ದಾರೆ ಎಂದು ತಿಳಿದುಬಂದಿದೆ. ಸ್ಥಳಕ್ಕೆ ಶ್ರೀನಿವಾಸಪುರ ಪೊಲೀಸ್ ಠಾಣೆಯ ಸಿಪಿಐ ವೆಂಕಟರಮಣಪ್ಪ ಮತ್ತು ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕೇಸು ದಾಖಲಿಸಿಕೊಂಡಿದ್ದಾರೆ. ಯುವಕನನ್ನ ಕೊಲೆಗೈದ ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕೆಂದು ಒತ್ತಾಯಿಸಿ ಶ್ರೀನಿವಾಸಪುರದ ತಾಲೂಕು ಕಚೇರಿ ಮುಂದೆ 100 ಮಂದಿ ಪ್ರತಿಭಟನೆ ನಡೆಸಿದ್ರು. ಈ ಪ್ರತಿಭಟನೆಯಲ್ಲಿ ಯುವಕನ ಪೋಷಕರು ಸೇರಿದಂತೆ ಹಲವಾರು ಮಂದಿ ಪಾಲ್ಗೊಂಡು ಇವರಿಗೆ ದಲಿತ ಸಂಘರ್ಷ ಸಮಿತಿಯವರು ಬೆಂಬಲಿಸಿದ್ದಾರೆ. ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರಬೇಕೆಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದು ಧರಣಿ ನಡೆಸಿದ್ರು. ತುಮಕೂರಿನ ಕ್ಯಾಸಾಂದ್ರದಲ್ಲಿ ಶನೇಶ್ವರ ಚಾರಿಟಬಲ್ ಟ್ರಸ್ಟ್ನಿಂದ ಇಬ್ಬರು ಪಾಲಿಕೆಯ ನೂತನ ಸದಸ್ಯರನ್ನು ಸನ್ಮಾನಿಸಲಾಯಿತು. ಕ್ಯಾಸಾಂದ್ರದ ಶನೇಶ್ವರ ದೇವಸ್ಥಾನದಲ್ಲಿ ನೂತನ ಪಾಲಿಕೆ ಸದಸ್ಯರನ್ನ ಸನ್ಮಾನಿಸಲಾಯಿತು. ಕ್ಯಾಸಾಂದ್ರದ ಶನೇಶ್ವರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ 33ನೇ ವಾರ್ಡಿನ ಶಶಿಕಲಾ ಗಂಗಾ ಹನುಮಯ್ಯ, 15ನೇ ವಾರ್ಡಿನ ಗಿರಿಜಾ ಧನಿಯಾಕುಮಾರ್ ಅವರನ್ನ ಸನ್ಮಾನಿಸಲಾಯಿತು. ಟ್ರಸ್ಟ್ನ ಪ್ರಮುಖರಾದ ಟಿಡಿ ಕೃಷ್ಣಮೂರ್ತಿ, ವಾಮನ್ ರಾವ್, ನಾಗರಾಜ್, ಗಂಗಾ ಹನುಮಯ್ಯ, ವೆಂಕಟೇಶ್ ಮತ್ತಿತರರು ಪಾಲ್ಗೊಂಡಿದ್ದರು. ಟಿಪಟೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಕ್ತದಾನದ ಬಗ್ಗೆ ಅರಿವು, ರಕ್ತದ ಗುಂಪು ಗುರುತಿಸುವ ಕಾರ್ಯಕ್ರಮ ನಡೆಯಿತು. ಮಾನವೀಯ ಮೌಲ್ಯಗಳನ್ನು ಬೆಳೆಸಿಕೊಳ್ಳಲು ರೆಡ್ ಕ್ರಾಸ್ ಸಹಕಾರಿಯಾಗಿದೆ ಎಂದು ತುಮಕೂರು ವಿವಿಯ ರೆಡ್ ಕ್ರಾಸ್ ನೋಡಲ್ ಅಧಿಕಾರಿ ಪರಶುರಾಮ್ ತಿಳಿಸಿದರು. ಟಿಪಟೂರಿನ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಯುವ ರೆಡ್ ಕ್ರಾಸ್ ಘಟಕ, ಹಳೆ ವಿದ್ಯಾರ್ಥಿಗಳ ಸಂಘ, ರಾಷ್ಟೀಯ ಸೇವಾ ಯೋಜನಾ ಘಟಕ ಹಾಗೂ ಸಾರ್ವಜನಿಕ ಆಸ್ಪತ್ರೆ ಟಿಪಟೂರು ಇವರ ಜಂಟಿ ಸಹಯೋಗದಲ್ಲಿ ಏರ್ಪಡಿಸಿದ್ದ ರಕ್ತದಾನದ ಬಗ್ಗೆ ಅರಿವು ಮತ್ತು ರಕ್ತದ ಗುಂಪನ್ನು ಗುರುತಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಒಬ್ಬ ರಕ್ತದಾನ ಮಾಡಿದರೆ 4 ಜನರ ಜೀವವನ್ನ ಉಳಿಸಬಹುದು. ಮೊದಲು ನೀವು ನಿಮ್ಮ ರಕ್ತದ ಗುಂಪನ್ನ ಪರೀಕ್ಷಿಸಿಕೊಳ್ಳಿ, ಯಾಕಂದ್ರೆ ಯಾವಾಗ ಅಪಘಾತಗಳಾಗುತ್ತವೆ, ಯಾವಾಗ ಏನಾಗುತ್ತದೆ ಎಂದು ತಿಳಿದಿರುವುದಿಲ್ಲ. ತುರ್ತಾಗಿ ರಕ್ತ ಬೇಕಾದಾಗ ನಿಮ್ಮ ರಕ್ತದ ಗುಂಪನ್ನ ತಿಳಿಯಲು ಸಾಧ್ಯವಾಗದೆ ಇದ್ದಾಗ ನಿಮ್ಮ ರಕ್ತದ ಗುಂಪು ತಿಳಿದಿದ್ದು ನೀವು ನಿಮ್ಮ ಗುರುತಿನ ಚೀಟಿಯಲ್ಲಿ ಬರೆದಿದ್ರೆ ಚಿಕಿತ್ಸೆಗೆ ಸಹಕಾರಿಯಾಗಿ ಜೀವವನ್ನ ಉಳಿಸಿಕೊಳ್ಳಬಹುದೆಂದು ಹೇಳಿದರು. ಆದ್ದರಿಂದ ನೀವು ಸಹ ರಕ್ತದ ಗುಂಪನ್ನ ಮೊದಲು ಪರೀಕ್ಷಿಸಿಕೊಳ್ಳಿ. ಆದರೆ ಯುವ ರೆಡ್ ಕ್ರಾಸ್ ಸಂಸ್ಥೆಯು ನಿಮಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದರ ಜೊತೆಗೆ ಶಿಸ್ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಬರಬೇಕೆಂದು ಹೇಳಿದರು. ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು, ಇನ್ನೊಬ್ಬರ ಕಷ್ಟದಲ್ಲಿ ಇದ್ದಾಗ ಅವರಿಗೆ ಸಹಾಯ ಮಾಡಬೇಕು ಅನ್ನೋದು ನಮ್ಮ ವರ್ತನೆ. ಹಾಗಾಗಿ ಯುವ ರೆಡ್ ಕ್ರಾಸ್ ಘಟಕದಲ್ಲಿ ಸಾಕಷ್ಟು ಸೇವಾ ಕಾರ್ಯಕ್ರಮಗಳಿದೆ. ಓಕೆ, ಇದರ ಮೊದಲ ಪ್ರಿನ್ಸಿಪಲ್ ಏನಪ್ಪಾ ಅಂತ ಹೇಳಿದ್ರೆ ಮಾನವೀಯತೆ. ಏನೇಳಿ, ಹ್ಯುಮಾನಿಟೇರಿಯನ್ ಈಸ್ ದ ಫಸ್ಟ್ ಪ್ರಿನ್ಸಿಪಲ್ ಆಫ್ ರೆಡ್ ಕ್ರಾಸ್. ನಿಮ್ಮಲ್ಲಿ ಅದು ಜಾಸ್ತಿ ಇದೆ. ಸೊ ಈಗ ನೀವು ಈ ಅವಕಾಶಗಳನ್ನ ಮಿಸ್ ಮಾಡ್ಕೊಂಡ್ರೆ ಮುಂದಿನ ದಿನ ಅಯ್ಯೋ ನಾನು ಕಾಲೇಜ್ ಇಲ್ಲದೆ ಹಂಗ್ ಮಾಡ್ಬೋದಾಗಿತ್ತು, ಕಾಲೇಜ್ ಇಲ್ಲದೆ ಹಿಂಗ್ ಮಾಡ್ಬೋದಾಗಿತ್ತು, ಒಂದೇ ದಿನ ಸರಿ ಹೇಳ್ತಾ ಇದ್ರು, ನರಸಿಂಹಮೂರ್ತಿ ಸರಿ ಹೇಳ್ತಾ ಇದ್ರು ಅಂತೇಳಿ ಅವತ್ತು ಕೈ ಕೈ ಮಿಸ್ಕೊಂಡ್ರೆ ಏನಾಗಲ್ಲ. ಈ 3 ವರ್ಷ ರೆಡ್ ಕ್ರಾಸ್ ಕಾರ್ಯಕ್ರಮದಲ್ಲಿ ರೆಡ್ ಕ್ರಾಸ್ ಕೋಆರ್ಡಿನೇಟರ್, NSS ಕೋಆರ್ಡಿನೇಟರ್ ಜೊತೆ ನೀವು ಭಾಗಿಯಾಗಿ ಅವರೆಲ್ಲ ಕಾರ್ಯಕ್ರಮಗಳಿಗೆ ನೀವು ಸಹಕಾರ ಮಾಡಿ, ನಿಮ್ ಕಣ್ಣಿಗೆ ಕಾಣಲ್ಲ, ನಿಮ್ ಕಣ್ಣಿಗೆ ಕಾಣಲ್ಲ. ಈಗ ಊಟದಲ್ಲಿ ಉಪ್ಪು ಕಣ್ಣಿಗೆ ಕಾಣತ್ತಾ? ನೀವು ಊಟ ಮಾಡ್ತಿರಲ್ಲ, ಕಣ್ಣಿಗೆ ಕಾಣತ್ತ ಉಪ್ಪು?
ಸಕ್ಕರೆ ಕಣ್ಣಿ ಕಾಣುತ್ತಾ ಸಪ್ರೇಟ್ ಇದ್ದಾಗ ಕಾಣುತ್ತೆ, ಬಟ್ ಊಟದಲ್ಲಿ ಸೇರಿದ ಕಾಣುತ್ತಾ? ಹಂಗೆ ನಿಮ್ ಸೇವನೆ ಅಷ್ಟೇ, ನೀವೆಲ್ಲ ಒಟ್ಟಿಗೆ ಮಾಡಿದಾಗ ಕಣ್ಣಿ ಕಾಣಲ್ಲ, ಬಟ್ ಯಾರಿಗೂ. ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಈಶ್ವರಪ್ಪನವರು ವಿದ್ಯಾರ್ಥಿಗಳು ಎಂದು ರಕ್ತವನ್ನು ನೀಡುವುದರಿಂದ ಅವರಿಗೆ 48 ಗಂಟೆಗಳಲ್ಲಿ ಉತ್ತಮವಾದ ಹೊಸ ರಕ್ತವು ಸೇರ್ಪಡೆಗೊಳ್ಳುತ್ತದೆ. ಆದರೆ ರಕ್ತವನ್ನು ನಾವು ಪಡೆಯಬೇಕಾದರೂ ಸಹ ಕೆಲವು ಮಾನದಂಡಗಳನ್ನು ನೋಡಿಕೊಳ್ಳುತ್ತೇವೆ. ರಕ್ತದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣವು 12.5 ಹೆಚ್ಚಿದರೆ ರಕ್ತವನ್ನು ನೀಡಬಹುದು. ಆದರೆ ಇಂದು ನಮ್ಮ ನಾಲಿಗೆಗೆ ರುಚಿ ಕೊಡುವ ಆಹಾರಗಳು ನಮ್ಮಲ್ಲಿ ರಕ್ತವನ್ನು ಉತ್ಪಾದಿಸಲು ಸಾಧ್ಯವಾಗುತ್ತಿಲ್ಲ. ನಾವು ಬಾಯಿಗೆ ರುಚಿ ಕೊಡುವ ಆಹಾರವನ್ನು ಬಿಟ್ಟು ದೇಹಕ್ಕೆ ಹಿತಕೊಳ್ಳುವ ಉತ್ತಮ ಪೌಷ್ಟಿಕಾಂಶ ಹೊಂದಿರುವ ಆಹಾರವನ್ನು ಸೇವಿಸಬೇಕು. ಇನ್ನು ರಕ್ತಹೀನತೆಯು ನಮ್ಮ ತಾಯಿಯಂದಿರಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ತಾಯಿಯ ಆರೋಗ್ಯವನ್ನ ನೋಡಿದರೆ ಮಕ್ಕಳ ಆರೋಗ್ಯವನ್ನ ತಿಳಿಯಬಹುದಿತ್ತು. ಆದ್ದರಿಂದ ಇಂದಿನ ದಿನಗಳಲ್ಲಿ ಉತ್ತಮ ಆಹಾರವನ್ನ ಸೇವಿಸಿ ಆರೋಗ್ಯವನ್ನ ವೃದ್ಧಿಸಿಕೊಳ್ಳಿ ಎಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನ ಪ್ರಾಂಶುಪಾಲರಾದ ಕೆಎಂ ರಾಜಣ್ಣ ವಹಿಸಿದರು. ನಾನು ಯಾವುದೇ ಜಾತಿಯ ವಿರೋಧಿಯಲ್ಲ ಎಂದು ಗುಬ್ಬಿಯಲ್ಲಿ ಸಣ್ಣ ಕೈಗಾರಿಕಾ ಸಚಿವ ಎಸ್ಆರ್ ಶ್ರೀನಿವಾಸ್ ಸ್ಪಷ್ಟಪಡಿಸಿದ್ದಾರೆ. ತಾಲೂಕಿನ ನೀರಿನ ವಿಚಾರವಾಗಿ ನಾನು ಸಚಿವ ಎಂಬುದನ್ನ ಮರೆತು ತನಗೆ ನೀಡಿರುವ ಸಹಕಾರಿ ವಾಹನವನ್ನ ಬಿಟ್ಟು ನಾನದೇ ವಾಹನದಲ್ಲಿ ಹೇಮಾವತಿ ನಾಲೆಯ ಮೇಲೆ ತಿರುಗುವ ಮೂಲಕ ನೀರು ಹರಿಸುವುದಾಗಿ ಸಣ್ಣ ಕೈಗಾರಿಕಾ ಸಚಿವ ಎಸ್ಆರ್ ಶ್ರೀನಿವಾಸ್ ತಿಳಿಸಿದರು. ಗೋಪಿಯಲ್ಲಿ ವೀರಶಿವ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ಗೋಪಿಯಲ್ಲಿ ವೀರಶಿವ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದ ಸನ್ಮಾನ ಸಮಾರಂಭ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ನಾನು ನನ್ನ ತಾಲೂಕಿನ ಜನರ ಸಮಸ್ಯೆ ಅರಿವು ನನಗಿದೆ. ಹೇಮಾವತಿ ನೀರು ತಾಲೂಕಿನ ಕೆಲವು ಕೆರೆಗಳಿಗೆ ಹರಿದಿಲ್ಲ ಎಂಬ ಬೇಸರ ತಾಲೂಕಿನ ಜನರಿಗಿದೆ. ಆದರೆ ನಾನು ಈ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳ ಜೊತೆ ಮಾತನಾಡಿದ್ದು, ಮುಂದಿನ ತಿಂಗಳ 15 ತಾಲೂಕಿನ ಎಲ್ಲ ಕೆರೆಗಳನ್ನು ತುಂಬಿಸುವ ನಿಟ್ಟಿನಲ್ಲಿ ಕಾಲುವೆಗಳ ಮೇಲೆ ಸಹಕಾರಿ ವಾಹನ ಬಳಸದೆ ತನ್ನದೇ ವಾಹನದಲ್ಲಿ ತಿರುಗಿ ನೀರು ತುಂಬಿಸುತ್ತೇನೆ ಎಂದರು. ನಾನು ಯಾವುದೇ ಜಾತಿಯ ವಿರೋಧಿಯೂ ಅಲ್ಲ, ಎಲ್ಲ ಸಮಾಜವನ್ನು ಸಮಾನವಾಗಿ ಕಾಣುತ್ತೇನೆ. ನಮ್ಮ ಸಮಾಜದ ಕೆಲ ದೊಡ್ಡ ನಾಯಕರು ನಮ್ಮ ಬಗ್ಗೆ ಸುಳ್ಳು ಸುದ್ದಿ ಹಬ್ಬಿಸುವ ಮೂಲಕ ನನ್ನನ್ನ ವಿರೋಧಿ ಎಂದು ಬಿಂಬಿಸುತ್ತಿದ್ದಾರೆ. ನಾನು ಜಾತಿವಾದಿಯಾಗಿದ್ದರೆ ಅತಿ ಹೆಚ್ಚು ಬಗರ್ ಹುಕುಂ ಸಾಗುವಳಿ ಚೀಟಿಯನ್ನ ಯಾದವ ಜನಾಂಗಕ್ಕೆ ಮತ್ತು ವೀರಶಿವ ಸಮಾಜಕ್ಕೆ ಎಂದು ಪ್ರಶ್ನಿಸಿದರು. ನನ್ನ ಹತ್ತಿರ ಯಾವುದೇ ಜಾತಿಯವರು ಬಂದರೂ ನಾನು ಜಾತಿ ಕೇಳಿ ಕೆಲಸ ಮಾಡಿಕೊಡುವುದಿಲ್ಲ. ಅವರ ಸಮಸ್ಯೆಗಳನ್ನು ಮಾತ್ರ ಕೇಳಿ ಬಗೆಹರಿಸುವ ಕೆಲಸ ಮಾಡುತ್ತೇನೆ. ನಿಮ್ಮ ಯಾವುದೇ ಸಮಸ್ಯೆಗಳು ಇದ್ದರೂ ನನ್ನ ಬಳಿ ಬನ್ನಿ, ನಿಮ್ಮ ಕೆಲಸ ಮಾಡಿಕೊಡುತ್ತೇನೆ. ನಾನು ಯಾವುದೇ ಜಾತಿಗೆ ಸೀಮಿತವಾದ ಶಾಸಕ ಅಲ್ಲ, ಇಡೀ ತಾಲೂಕಿನ ಪ್ರತಿಯೊಬ್ಬ ಪ್ರಜೆಯೂ ಶಾಸಕನಾಗಿದ್ದೇನೆ ಎಂದರು. ಇದೇ ಸಂದರ್ಭದಲ್ಲಿ ಸಚಿವರಿಗೆ ಬೆಳ್ಳಿ ಬಸವನ ವಿಗ್ರಹವನ್ನು ಕೊಟ್ಟು ಸನ್ಮಾನಿಸುವ ಮೂಲಕ ವೀರಶಿವ ಸಮಾಜ ನಿಮ್ಮೊಟ್ಟಿಗಿದ್ದೇವೆ ಎಂದರು. ಕಾರ್ಯಕ್ರಮದ ಪ್ರಬಣ ವಿಜಯಕುಮಾರ್, ಕಿಗಣ್ಣಪ್ಪ, ಲೋಕೇಶ್, ದೇವರಾಜು, ತ್ರಿವೇಣಿ, ವಿಶ್ವಣ್ಣ, ಸುರೇಶ್, ಸುರೇಶ್ಗೌಡ ಹಾಗೂ ಇತರರು ಇದ್ದರು. ಗೌರವ ಡಾಕ್ಟರೇಟ್ ಪಡೆದ ಕೊರಡಗೆರೆಯ ಕಲಾವಿದ ಮಾಯೂರ ಗೋವಿಂದರಾಜುರವರನ್ನ ಕೊರಡಗೆರೆಯಲ್ಲಿ ಸನ್ಮಾನಿಸಲಾಯಿತು. ಗ್ರಾಮೀಣ ಭಾಗದ ರಂಗಭೂಮಿ ಮತ್ತು ಚಲನಚಿತ್ರ ರಂಗದ ಸೇವೆ ಮಾಡುವವರನ್ನ ಗುರುತಿಸಿದ ರಾಷ್ಟೀಯ ವರ್ಚುಯಲ್ ವಿಶ್ವವಿದ್ಯಾಲಯವು ರಂಗಭೂಮಿ ಕಲಾವಿದ ಮಾಯೂರ ಗೋವಿಂದರಾಜ್ ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿತು. ಮಾಯೂರ ಗೋವಿಂದರಾಜು ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿರುವುದು ತಾಲೂಕಿಗೆ ಕೀರ್ತಿ ತಂದಿದೆ ಎಂದು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಜಾಲಗಿರಿ ಕೃಷ್ಣಮೂರ್ತಿ ತಿಳಿಸಿದರು. ಕೊರಡಗೆರೆಯಲ್ಲಿ ಮಾಯೂರ ಗೋವಿಂದರಾಜುರವರಿಗೆ ಗೌರವ ಡಾಕ್ಟರೇಟ್ ನೀಡಿದ ಹಿನ್ನೆಲೆಯಲ್ಲಿ ಕೊರಡಗೆರೆಯಲ್ಲಿ ಅಭಿಮಾನಿಗಳ ಬಳಗ ಏರ್ಪಡಿಸಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಸುಮಾರು 40 ವರ್ಷಗಳಿಂದಲೂ ರಂಗಭೂಮಿ ಹಾಗೂ ಚಲನಚಿತ್ರ ರಂಗದಲ್ಲಿ ಅಭಿನಯಿಸಿ ಮಾಯೂರ ಪಿಕ್ಚರ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಕೊರಟಗೆರೆ ತಾಲೂಕಿನ ಗೊರವನಹಳ್ಳಿ ಶ್ರೀ ಲಕ್ಷ್ಮೀ ಮಹಾತ್ಮೆ ಕರಿಕೆರೆ ಕ್ಷೇತ್ರವೆಂದು ಪ್ರಸಿದ್ಧ ಪಡೆದ ದೇವರಾಯನ ದುರ್ಗದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಮಹಾತ್ಮೆ ಹಾಗೂ ಕಾಮಧೇಯ ಕ್ಷೇತ್ರವೆಂದು ಪ್ರಸಿದ್ಧಿ ಪಡೆದಿರುವ ಕ್ಯಾಮಿನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿಯ ಕ್ಷೇತ್ರದ ಬಗ್ಗೆ ಟೆಲಿ ಚಿತ್ರಗಳನ್ನು ನಿರ್ಮಿಸಿ ತಾಲೂಕಿನ ಇತಿಹಾಸದ ಪುಣ್ಯಕ್ಷೇತ್ರಗಳ ಬಗ್ಗೆ ಸಾರ್ವಜನಿಕರಿಗೆ ಪರಿಚಯಿಸಿದರು. ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿ ಪಡೆದ ಮಯೂರ ಗೋವಿಂದರಾಜು ಅವರಿಗೆ ರಾಷ್ಟೀಯ ವರ್ಚುಯಲ್ ವಿಶ್ವವಿದ್ಯಾಲಯವು 2018 ಸಾಲಿನ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿರುವುದು ಕೊರಟಗೆರೆ ತಾಲೂಕಿಗೆ ಕೀರ್ತಿ ತಂದಿದೆ ಎಂದು ತಿಳಿಸಿದರು. ಒಂದು ಚನ್ನದುರ್ಗ ಬೆಟ್ಟದಲ್ಲೇ ಶೂಟ್ ಮಾಡಿಸ್ಬೇಕಂತ ಮುಸಿರಿ ಶಿಷ್ಯತಿರ್ತ ಆನಂದ್ ಪಿರಾಜು ಹಾಗೂ ಕೋಟು ರಾಮಕೃಷ್ಣ ನಾನು ಮೂರು ಜನ ಅವರು ಮುಸಿರಿ ಕೃಷ್ಣ ಶಿಷ್ಯತಿರ್ತ. ಕಲಾವಿದರುಗಳಾದ ನಂಜುಂಡಸ್ವಾಮಿ, ರೇಣುಕಾರಾಧ್ಯ, ಫ್ರೆಂಡ್ಸ್ ಗ್ರೂಪ್ಸ್ ಅಧ್ಯಕ್ಷ ರವಿಕುಮಾರ್, ಮಲ್ಲಣ್ಣ, ಚರಣ್ಕುಮಾರ್, ಮೋಹನ್, ರಂಗಶಾಮಯ್ಯ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದು ಅಭಿನಂದಿಸಿದರು. ನೆಲಮಂಗಲ ತಾಲೂಕು ತ್ಯಾಮಗೋಡ್ಲಿನಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಸಾರ್ವಜನಿಕರ ನಡುವಿನ ಗೊಂದಲದಿಂದ ಗ್ರಾಮಸಭೆ ರದ್ದಾಗಿದೆ. ನೆಲಮಂಗಲ ತಾಲೂಕು ತ್ಯಾಮಗೋಡ್ಲು ಗ್ರಾಮ ಪಂಚಾಯಿತಿ ಗ್ರಾಮಸಭೆ ಸರ್ಕಾರಿ ಶಾಲಾ ಆವರಣದಲ್ಲಿ ಆಯೋಜನೆಗೊಂಡಿತ್ತು. ಆದರೆ ಗ್ರಾಮಸಭೆ ಉದ್ಘಾಟನೆಯಾದ ನಂತರ ಸದಸ್ಯರು ಹಾಗೂ ಸಾರ್ವಜನಿಕರ ಗದ್ದಲದಿಂದ ರದ್ದಾಯಿತು. 6 ತಿಂಗಳಿಗೊಮ್ಮೆ ನಡೆಯುವ ಗ್ರಾಮಸಭೆಗೆ ಕೇವಲ 4 ಇಲಾಖೆಯ ಅಧಿಕಾರಿಗಳು ಹಾಜರಿದ್ದು ಕಾಟಚಾರವನ್ನ ಎದ್ದೇ ತೋರುತ್ತಿತ್ತು. ಗ್ರಾಮ ಪಂಚಾಯಿತಿಯಲ್ಲಿ ಹಲವು ಸಮಸ್ಯೆಗಳಿದ್ದು ಕಳೆದ 1 ವರ್ಷದಿಂದ ಯಾವುದೇ ಅಭಿವೃದ್ಧಿ ಕಾರ್ಯ ನಡೆಯುತ್ತಿಲ್ಲ. ಇಂದಿನ ಗ್ರಾಮಸಭೆಗೆ ಪ್ರಚಾರದ ಸಮಸ್ಯೆಯಿಂದ ಬೆರಳೆಣಿಕೆಯಷ್ಟು ಜನ ಬಂದಿದ್ದಾರೆ. ಅಧ್ಯಕ್ಷೆ ಮಂಜುಳಾ ರೇವಣ್ಣ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ. ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 21 ಸದಸ್ಯರಿದ್ದು 17 ಜನ ಅಧ್ಯಕ್ಷೆ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಮುಂದಾಗಿದ್ದಾರೆ. 1 ತಿಂಗಳಿನಿಂದ ತ್ಯಾಮಗೋಡ್ಲು ಪಟ್ಟಣದಲ್ಲಿ ನೀರಿಲ್ಲದೆ ಸಮಸ್ಯೆ ಎದುರಾಗಿದೆ ಎಂದು ಸದಸ್ಯ ಸುಂದರರಾಜ್ ಆರೋಪಿಸಿದರು. ಸಭೆ ಮಾಡಬೇಕಾದ್ರೆ ಗ್ರಾಮದಲ್ಲಿರೋ ಎಲ್ಲಾ ವರ್ಗದ ಜನಗಳನ್ನ ಮೀಟಿಂಗ್ಗೆ ಆಹ್ವಾನ ಮಾಡಬೇಕು. ಗ್ರಾಮದಲ್ಲಿರೋ ಸಮಸ್ಯೆಗಳನ್ನ ಜನಗಳ ಕಡೆಯಿಂದನೇ ಗ್ರಾಮ ಸಭೆಗೆ ಹೇಳಬೇಕು. ಮತ್ತೆ ಯಾವ್ಯಾವ ಇಲಾಖೆಯಿಂದ ಏನೇನು ಅನುಕೂಲ ಐತೆ ಅದನ್ನು ಗ್ರಾಮಸ್ಥರಿಗೆ ಇಲಾಖೆಗಳವರೇನೆ ಅದನ್ನ ಮಂಡಿಸಬೇಕು. ಇಂಥ ಅನುಕೂಲ ಇದೆ ನಮ್ಮ ಇದನ್ನು ಇಲಾಖೆಯನ್ನ ಜನಗಳು ಸದುಪಯೋಗ ಮಾಡ್ಕೊಳ್ಳಿ ಅಂತೇಳಿ ತಿಳುವಳಿಕೆ ಹೇಳಬೇಕು. ಇದೆಲ್ಲ ಕಾರಣದಲ್ಲಿ ಗ್ರಾಮ ಸಭೆಗೆ ಕೆಲವು ಇಲಾಖೆಯವರು ಮಾತ್ರ ಬಂದವರೆ, ಉಳಿದವರು ಬಂದಿಲ್ಲ. ಜನ ಬಂದಿರೋ ಒಂದು 4-5 ಜನ ಇಲಾಖೆಯವರು ಮಾತ್ರ ಬಂದವರೆ, ಉಳಿದವರು ಬಂದಿಲ್ಲ. ಅದರಿಂದ ಮುಂದಿನ ಮೀಟಿಂಗ್ ಅಲ್ಲಿ ಎಲ್ಲ ಇಲಾಖೆಯವರನ್ನು ಬರಮಾಡಿಕೊಂಡು ಅದಕ್ಕೋಸ್ಕರ ಗ್ರಾಮ ಸಭೆ ರದ್ದಾಯಿತು. ಇದಕ್ಕೆ ಪ್ರತಿಕ್ರಿಯಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾಂಜುಳಾ ರೇವಣ್ಣ, ಇಂದು ಗ್ರಾಮಸಭೆ ರದ್ದಾಗಿರುವುದಕ್ಕೆ ಕಾರಣ 4 ಜನ ಅಧಿಕಾರಿಗಳು ಬಂದಿರುವುದು. ಸಾರ್ವಜನಿಕರು ಗ್ರಾಮಸಭೆ ಪ್ರಯೋಜನ ಪಡೆಯಲು ಆಗದ ಕಾರಣ ರದ್ದಾಗಿದೆ ಎಂದರು. ಗ್ರಾಮ ಸಭೆನ ರದ್ದು ಮಾಡಿದೀವಿ, ಯಾಕೆಂದ್ರೆ ಅಧಿಕಾರಿಗಳು ಯಾರು ಬಂದಿಲ್ಲ. ಒಂದು 4-5 ಜನ ಅಧಿಕಾರಿಗಳು ಬಿಟ್ಟರೆ ಬೇರೆ ಯಾರು ಬಂದಿಲ್ಲ. ಅದಕ್ಕೋಸ್ಕರ ಗ್ರಾಮ ಸಭೆನ ರದ್ದು ಮಾಡಿದ್ದೀವಿ. ಸಾರ್ವಜನಿಕರು ಮತ್ತು ಸದಸ್ಯರು ಆರೋಪ ಮಾಡ್ತಾ ಇದ್ರು ಯಾವುದೇ ಮೂಲಭೂತ ಕೆಲಸಗಳಾಗ್ತಾ ಇಲ್ಲ ಅಂತ, ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಸರ್, ಮೂಲಭೂತ ಕೆಲಸ ಅಂತ ಅಂದ್ರೆ ಹಿಂದೆ ಕುಂಠಿತ ಆಗಿತ್ತು. ಇವಾಗ ಹೊಸದಾಗಿ ರವೀಂದ್ರ ಪಿಡಿಯವರು ರವೀಂದ್ರ ಸರ್ ಬಂದಿದ್ದಾರೆ. ಅವ್ರು ಬಂದಾಗಿಂದ ಮೂಲಭೂತ ಸೌಕರ್ಯಕ್ಕೇನು ಕುಂದುಕೊರತೆ ಏನಿಲ್ಲ, ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಆಕ್ಷನ್ ಪ್ಲಾನ್ ಮಾಡೋದಕ್ಕೆ ಒಟ್ಟಾರೆ ತ್ಯಾಮಗೋಡ್ಲು ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯಲ್ಲಿ ಅಭಿವೃದ್ಧಿ ವಿಚಾರ ಚರ್ಚೆಗೆ ಬರುತ್ತವೆ ಎಂಬ ನಿರೀಕ್ಷೆ ಸಭೆ ರದ್ದಾಗುವ ಮೂಲಕ ಹುಸಿಯಾಗಿದೆ. ಇಲ್ಲಿಗೆ ಈ ಡಿಜಿಟಲ್ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸಿ ಈ ಡಿಜಿಟಲ್.